ಹಲೋ ಗೈಸ್, ಸೆಕೆಂಡ್ ಲೇಯರ್ ಅಲ್ಲಿ ಈ ಡೌಟ್ಸ್ ತುಂಬಾ ಜನಕ್ಕೆ ಬಂದಿರುತ್ತೆ. ಸೆಕೆಂಡ್ ಲೇಯರ್ ನ ಮಾಡ್ಕೊಳ್ಳೋವಾಗ ಎಲ್ಲೋ ಇಲ್ಲದೆ ಇರೋ ಎಚ್ ಪೀಸಸ್ ನ ಹುಡ್ಕೊಳ್ಬೇಕು. ಆದ್ರೆ ಇಲ್ಲಿ ಎಲ್ಲೋ ಇರೋ ಎಚ್ ಪೀಸಸ್ ಇದೆ. ಈ ತರ ಬಂದ್ರೆ ಏನ್ ಮಾಡ್ಬೇಕು ಅಂತ ಇವಾಗ ಹೇಳ್ಕೊಡ್ತೀನಿ. ಇದೇನಿಲ್ಲ, ಸಿಂಪಲ್. ನೀವು ನಾರ್ಮಲ್ ಆಗಿ ಏನ್ ಮಾಡ್ತೀರಾ ಅದನ್ನೇ ಮಾಡಿದ್ರೆ ಇವಾಗ ಇದು ಕ್ಲಿಯರ್ ಆಗುತ್ತೆ. ಇವಾಗ ಯಾವ್ದಾದ್ರು ಒಂದು ಕಲರ್ನ ತಗೊಳ್ಳಿ. ಇವಾಗ ನಾನು ಗ್ರೀನ್ ಮತ್ತೆ ಈ ಯೆಲ್ಲೋನ ತಗೊಂಡಿದ್ದೀನಿ, ಗ್ರೀನ್ ಮತ್ತೆ ಯೆಲ್ಲೋ. ಇವಾಗ ಇದನ್ನ ಇಲ್ಲಿ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇದನ್ನ ಇಲ್ಲಿ ಇನ್ಸರ್ಟ್ ಮಾಡಬೇಕು. ಇದನ್ನ ಇನ್ಸರ್ಟ್ ಮಾಡಬೇಕು ಅಂದ್ರೆ ಈ ಟಾಪ್ ಲೇಯರ್ನ ಈ ಕಡೆ, ರೈಟ್ ಲೇಯರ್ನ ಮೇಲ್ಗಡೆ, ಆಮೇಲೆ ಟಾಪ್ ಲೇಯರ್ನ ವಾಪಸ್ ಈ ಕಡೆ, ಆಮೇಲೆ ಕೆಳಗೆ. ಇದು ಇವಾಗ ಪೇರ್ ಆಗಿಬಿಟ್ಟಿದೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಳ್ಬೇಕು. ಆಮೇಲೆ ಈ ಥರ ಇಟ್ಕೊಂಡು ಇದನ್ನ ಇಲ್ಲಿ ಇನ್ಸರ್ಟ್ ಮಾಡಬೇಕು, ಈ ಥರ. ಆವಾಗ ಯಾವುದಾದ್ರೂ ಒಂದು ಕಲರ್ ಹೊರಗಡೆ ಬಂದಿರುತ್ತೆ. ಆಮೇಲೆ ಇದನ್ನ ಇಲ್ಲಿ ಆರಾಮಾಗಿ ಇನ್ಸರ್ಟ್ ಮಾಡ್ಬೋದು. ಆಲ್ರೆಡಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಆದರೂ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗ್ಬೋದು. ಕನ್ಫ್ಯೂಷನ್ ಆಗದೆ ಇರಲಿ ಅಂತ ಇನ್ನೂ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಅಂದರೆ ಒಂದು ಆಲ್ಗರಿದಮ್ ಥರ ಹೇಳ್ಕೊಡ್ತೀನಿ. ಈ ಥರ ಬಂದಾಗ ಯು ಆರ್ ಯು ಪ್ರೈಮ್ ಆರ್ ಪ್ರೈಮ್ ಇಷ್ಟಾದ್ಮೇಲೆ ಈ ವೈಟನ್ನು ನಮ್ಮ ಫೇಸ್ ಆಗಿ ಇಟ್ಕೋಬೇಕು. ಆಮೇಲೆ ಯು ಪ್ರೈಮ್ ಇದನ್ನ ಮೇಲ್ಗಡೆ ಮಾಡಿ ಯು ಎಲ್, ಇಷ್ಟು ಮಾಡಿದ್ರೆ ಒಂದು ಕಲರ್ ಆಟೋಮೆಟಿಕ್ ಆಗಿ ಹೊರಗಡೆ ಬರುತ್ತೆ. ಆಮೇಲೆ ಇದನ್ನ ಆರಾಮಾಗಿ ಮಾಡ್ಬೋದು. ಸೇಮ್ ಇದನ್ನೇ ಲೆಫ್ಟ್ ಸೈಡಲ್ಲಿ ಹೆಂಗೆ ಮಾಡಬೇಕು ಅಂತ ಹೇಳ್ತೀನಿ. ಯು ಪ್ರೈಮ್ ಎಲ್ ಪ್ರೈಮ್ ಯು ಎಲ್. ಆಮೇಲೆ ಈ ವೈಟ್ ಕಲರ್ನ ನಮ್ಮ ಫೇಸ್ ಆಗಿ ಇಟ್ಕೋಬೇಕು. ಇದನ್ನ ಇಲ್ಲಿ ಇನ್ಸರ್ಟ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ಇಷ್ಟೇ. ಇವಾಗ ನೋಡಿ, ಇಲ್ಲಿ ಒಂದು ಎಲ್ಲೋ ಇಲ್ದಿರೋ ಎಚ್ ಪೀಸ್ ಹೊರಗಡೆ ಬಂದ್ಬಿಟ್ಟಿದೆ. ಆಮೇಲೆ ಇದನ್ನ ಆರಾಮಾಗಿ ಮಾಡ್ಬೋದು. ಈ ಥರ ಒಂದೊಂದಾಗೆ ಮಾಡ್ತಾ ಹೋದರೆ ಎಲ್ಲ ಅದು ಆಟೋಮೆಟಿಕ್ ಆಗಿ ಹೊರಗಡೆ ಬರ್ತಾ ಹೋಗುತ್ತೆ. ಇವಾಗ 2 ಆಗಿಬಿಟ್ಟಿದೆ. ಇವಾಗ ಇನ್ನೂ 2 ಹಾಗೆ ಉಳಿದ್ಬಿಟ್ಟಿದೆ. ಇಲ್ಲಿ ಎಲ್ಲೋ ಇಲ್ಲದೆ ಇರೋ ಎಚ್ ಪೀಸ್ ಯಾವುದೂ ಇಲ್ಲ. ಒಂದು ಇಲ್ಲಿದೆ, ಒಂದು ಇಲ್ಲಿದೆ, ಒಳಗಡೆ ಸೇರ್ಕೊಂಡು ಬಿಟ್ಟಿದೆ. ಈ ಥರ ಬಂದಾಗ ಸೇಮ್ ಯು ಆರ್ ಯು ಪ್ರೈಮ್ ಆರ್ ಪ್ರೈಮ್. ಆಮೇಲೆ ಈ ವೈಟನ್ನು ನಮ್ಮ ಫೇಸ್ ಆಗಿ ಇಟ್ಕೋಬೇಕು. ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಯು ಪ್ರೈಮ್ ಆರ್ ಯು, ಇಷ್ಟೇ, ಮುಗೀತು. ಆಮೇಲೆ ಇಲ್ಲಿ ಲಾಸ್ಟಲ್ಲಿ ಈ ಎಚ್ ಪಿ ಎಸ್ನ ಇಲ್ಲಿ ಹಾಕಿದ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇಷ್ಟೇ. ಬೇರೆ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಡೌಟ್ಸ್ನ ಆದಷ್ಟು ಕ್ಲಿಯರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.